ದಿನ 4 ಸಂಜೆ 6:20 ಒಂದಲ್ಲ ಒಂದು ದಿನ ನೀವೆಲ್ಲರೂ ಕಬಾಬು ಫ್ರೈ ಆಗುವರೆ. ಅಲ್ಲಿವರೆಗೂ ಚೆನ್ನಾಗಿ ತಿಂದು ಚೆನ್ನಾಗಿರಿ. ವೀಕ್ಷಕರೇ, ಕೃಷಿಯಲ್ಲಿ ಅನೇಕ ರೀತಿಯ ಉಪಕಸುಬುಗಳನ್ನು ನೋಡಿರ್ತೀರ, ಹಾಗೂ ಇದರಲ್ಲಿ ಕೋಳಿ ಸಾಕಾಣಿಕೆಯೂ ಸಹ ಒಂದು. ಈ ಕೋಳಿ ಸಾಕಾಣಿಕೆಯ ಬಗ್ಗೆ ಕುಮಾರ್ ಅವರಿಂದ ಮಾಹಿತಿಯನ್ನು ಕಲೆ ಹಾಕಲಾಗಿದೆ. ಕುಮಾರ್ ಅವರು ಮಾಂಸದ ಕೋಳಿ ಸಾಕಾಣಿಕೆಯನ್ನು PUC ಓದುವಾಗಲೇ ಪ್ರಾರಂಭಿಸಿದ್ರು, ಹಾಗೂ ಪ್ರಸ್ತುತ 5 ವರ್ಷಗಳ ಅನುಭವವನ್ನು ಹೊಂದಿದ್ದಾರೆ. ಕೋಳಿ ಸಾಕಾಣಿಕೆಯನ್ನು ಕೇವಲ ಒಬ್ಬರು ಅಥವಾ ಇಬ್ಬರು ಮಾಡಬಹುದು ಅಂತ ಹೇಳ್ತಾರೆ, ಹಾಗೂ ಕೋಳಿ ಸಾಕಾಣಿಕೆಯಲ್ಲಿ ತಮಗೆ ಯಾವುದೇ ರೀತಿಯ ಖರ್ಚುಗಳು ಬರೋದಿಲ್ಲ. ಕೋಳಿ ಸಾಕಾಣಿಕೆಯಲ್ಲಿ ಸಣ್ಣ ಮರಿಗಳಿಗೆ ಶಾಖವನ್ನು ಕೊಡಲಿಕ್ಕೆ ಸೌದೆಗಳನ್ನು ತರಬೇಕಾಗತ್ತೆ. ಹಾಗೆ ಕೋಳಿ ಸಾಕಾಣಿಕೆ ಮಾಡಲು ಸುಮಾರು 3 ಲಕ್ಷಕ್ಕಿಂತ ಹೆಚ್ಚು ವೆಚ್ಚವನ್ನು ಮಾಡಿ ಸ್ವಲ್ಪ ಜಾಗದಲ್ಲಿ ಶೆಡ್ ನಿರ್ಮಾಣ ಮಾಡಬೇಕಾಗುತ್ತೆ. ಇದಕ್ಕೆ ಮಾತ್ರ ತಾವು ಖರ್ಚನ್ನು ಮಾಡಿದ್ದಾರೆ, ಹಾಗೂ ಕಂಪನಿಯವರು ಕೋಳಿ ಮರಿಗಳನ್ನು ಕೊಡ್ತಾರೆ. ಜೊತೆಗೆ ಆ ಕೋಳಿ ಮರಿಗಳಿಗೆ ವ್ಯಾಕ್ಸಿನ್ ಸಹ ಹಾಕ್ತಾರೆ, ಹಾಗೂ ಫುಡ್ಡನ್ನು ಸಹ ಅವರೇ ಸಪ್ಲೈ ಮಾಡೋದ್ರಿಂದ ಕುಮಾರ್ ಅವರಿಗೆ ಯಾವುದೇ ರೀತಿಯ ಖರ್ಚು ತಗಲೋದಿಲ್ಲ. ಹಾಗೂ ಶೆಡ್ನಲ್ಲಿ ಕೋಳಿಗಳನ್ನು ಚೆನ್ನಾಗಿ ಸಾಕಿದ ನಂತರ ಮಾಂಸ ಕೋಳಿಯನ್ನು 1 ಕೆಜಿಗೆ ಇಷ್ಟು ಅಂತ ಫಿಕ್ಸ್ ರೇಟನ್ನು ಕೊಟ್ಟು ಆ ಕೋಳಿಯನ್ನು ಅದೇ ಕಂಪನಿಯವರು ಮತ್ತೆ ಖರೀದಿಯನ್ನು ಸಹ ಮಾಡ್ತಾರೆ. ಹಾಗಾಗಿ ಇದು ತುಂಬ ಸುಲಭದ ಕೆಲಸ ಅಂತ ಕುಮಾರ್ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಕುಮಾರ್ ಅವರ ಸ್ವಂತ ಅನುಭವದ ಪ್ರಕಾರ ಮಾಂಸ ಕೋಳಿಗಿಂತ ಮೊಟ್ಟೆ ಕೋಳಿ ಅತ್ಯುತ್ತಮ ಲಾಭವನ್ನು ತಂದುಕೊಡುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಮಾಂಸ ಕೋಳಿಗೆ ಸುಮಾರು 45-60 ದಿನಗಳಲ್ಲಿ ಮಾಂಸ ಕೋಳಿ ಮಾರಾಟ ಮಾಡಲಾಗುತ್ತೆ. ಆದರೆ ಒಂದು ನಾಟಿ ಕೋಳಿ 1 ವರ್ಷಕ್ಕೆ 200ಕ್ಕಿಂತ ಹೆಚ್ಚು ಮೊಟ್ಟೆಗಳನ್ನು ಇಡುತ್ತಂತೆ. ಹಾಗೂ ಒಂದು ನಾಟಿ ಕೋಳಿ ಮೊಟ್ಟೆಗೆ ಸುಮಾರು 15-20 ರೂಪಾಯಿ ತನಕ ಮಾರುಕಟ್ಟೆಯಲ್ಲಿ ಬೇಡಿಕೆ ಇದೆ. ನಾವು 3,000 ಕೋಳಿಗಳನ್ನು ಸಾಕಾಣಿಕೆ ಮಾಡಿದ್ರೆ ನಮಗೆ ಕನಿಷ್ಠ 1,000 ಮೊಟ್ಟೆಗಳಾದರೂ ಪ್ರತಿದಿನ ಸಿಗುತ್ತೆ. ಇದರಿಂದ ನಾವು ಕನಿಷ್ಠ 10-20,000 ರೂಪಾಯಿ ಆದಾಯವನ್ನು ತೆಗಿಬಹುದು ಅಂತ ಹೇಳ್ತಾರೆ. ಹಾಗೂ ಕೋಳಿ ಸಾಕಾಣಿಕೆಯ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿಯನ್ನು ತಿಳಿದುಕೊಳ್ಳಲು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೀವಿ. ಆ ಲಿಂಕ್ ಮೂಲಕ ನೀವು ನೇರವಾಗಿ ಕುಮಾರ್ ಅವರ ಅನುಭವದ ಮಾತನ್ನು ಓದಬಹುದು, ಹಾಗೂ ಗೂಗಲ್ನಲ್ಲಿ BSKannada.com ಭೇಟಿ ನೀಡಬಹುದು. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಎಂದಿಗೂ ಮರಿಬೇಡಿ. ನಮಸ್ಕಾರ.